ಲೋಕಲ್ ಗೈಡ್ ಆಗಿ ಸೆಲೆಕ್ಟ್ ಆಗಬಹುದು. ಲೋಕಲ್ ಗೈಡ್ ಅಂತ ಹೇಳಿದ್ರೆ ನಾವು ಗೂಗಲ್ ಗೆ ಬೇಕಾದಂತ ಕೆಲವು ಕಾಂಟ್ರಿಬ್ಯೂಷನ್ ಮಾಡ್ತೀವಿ ಮತ್ತು ಅಲ್ಲಿ ಬೇಕಾದಂತ ಮಾಹಿತಿಗಳನ್ನು ಅಪ್ಡೇಟ್ ಮಾಡ್ತೀವಿ. ಈ ರೀತಿ ಮಾಡ್ತಾ ಹೋದಾಗ ಗೂಗಲ್ ನಮ್ಮನ್ನ ಲೋಕಲ್ ಗೈಡ್ ತರ ಆಯ್ಕೆ ಮಾಡ್ತಾರೆ. ಓಕೆ, ಈಗ ನನಗೆ ಬಂದಿರುವಂತ ಮೇಲ್ ಇದು. ಅಲ್ಲಿ ನನಗೆ ಪಾಯಿಂಟ್ಸ್ ಗಳನ್ನು ನೀಡ್ತಾ ಹೋಗ್ತಾರೆ. ಪಾಯಿಂಟ್ಸ್ ಗಳನ್ನು ನೀಡ್ಬಿಟ್ಟು ನೀವೆಷ್ಟು ವ್ಯೂಸ್ ಗಳನ್ನು ಪಡೆದಿದ್ದೀರಿ ಅಂತ ಹೇಳಿ ಗೊತ್ತಾಗ್ತದೆ. ಅದೇ ರೀತಿ ಗೂಗಲ್ ಆಡ್ಸೆನ್ಸ್ ಇಂದ ನಿಮಗೆ ಹಣನೂ ಕೂಡ ಲಭಿಸುತ್ತದೆ ಯಾರು ಗೈಡ್ ಮಾಡ್ತಾರೆ ಅವರಿಗೆ. ಸೋ ಹಾಗಾದ್ರೆ ಯಾವ ರೀತಿ ನಾವು ಗೂಗಲ್ ಗೆ ಮಾಹಿತಿಗಳನ್ನು ಕೊಡಬಹುದು, ಮಾಹಿತಿಗಳನ್ನು ಎಡಿಟ್ ಮಾಡಬಹುದು, ಫೋಟೋಸ್ ಇರಬಹುದು, ಲೊಕೇಶನ್ ಇರಬಹುದು, ಹೆಸರುಗಳಿರಬಹುದು, ಒಂದೊಂದು ಪ್ಲೇಸ್ಗಳ ಹೆಸರು ಇರಬಹುದು, ಇವುಗಳನ್ನ ನೀಡ್ತಾ ಹೋದಾಗ ಗೂಗಲ್ ನಿಮ್ಮನ್ನ ಡೈರೆಕ್ಟ್ ಆಗಿ ಲೋಕಲ್ ಗೈಡ್ ಅಂತೇಳಿ ಸೆಲೆಕ್ಟ್ ಮಾಡ್ತದೆ. ಓಕೆ, ಸೊ ಇದರ ಈ ಕೆಲಸದ ಸಾಧ್ಯತೆಗಳ ಬಗ್ಗೆ ನಿಮಗೆ ವಿಸ್ತರಿಸ್ತಾ ಹೋಗ್ತಾ ಇದ್ದೀವಿ. ಓಕೆ, ಒಂದು ನಿಮಿಷ ನಿಮ್ ನಮ್ ಜೊತೆಗಿರಿ, ನಿಮಗೆ ಎಲ್ಲ ವಿಚಾರಗಳು ಗೊತ್ತಾಗ್ತದೆ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಗೈಸ್, ನಮ್ಮ ಕೈಯಲ್ಲಿರುವ ಫೋನ್ ಅನ್ನ ಬಳಸ್ಬಿಟ್ಟು ನಾವು ಗೂಗಲ್ ಗೆ ಮಾಹಿತಿಯನ್ನು ಕೊಡಬಹುದು. ಓಕೆ, ಇದೊಂದು ಕೆಲಸದ ಸಾಧ್ಯತೆ ಅಂತ ಹೇಳಿ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸೊ ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಗೂಗಲ್ ಅಂತೇಳಿ ಒಂದು ಆಪ್ಷನ್ಸ್ ಇದೆ ನೋಡಿ, ನಿಮ್ಮ ಫೋನ್ ಒಳಗಡೆ ಗೂಗಲ್ ಅಂತೇಳಿ ಒಂದು ಆಪ್ಷನ್ ಇದೆ, ಅಲ್ಲಿಗೆ ಹೋಗ್ತೀರಿ. ಅದರ ಒಳಗಡೆ ಮ್ಯಾಪ್ ಅಂತೇಳಿ ಇದೆ ನೋಡಿ, ಹಲವಾರು ಕಡೆಯಿಂದ ನೀವು ಇಲ್ಲಿಂದನೂ ಹೋಗ್ಬೋದು, ಕ್ರೋಮ್ನಿಂದನೂ ಹೋಗ್ಬೋದು. ಸೊ ಕ್ರೋಮ್ಗಿಂತನೂ ಬೆಟರ್ ಅಂತ ಹೇಳಿದ್ರೆ ಮ್ಯಾಪ್ ಅಂತೇಳಿ ಇದೆಯಲ್ಲ, ಮ್ಯಾಪ್ನಿಂದ ಹೋಗಿ ಮ್ಯಾಪ್ಗೆ ಹೋಗ್ತೀರಿ. ಮ್ಯಾಪ್ ಅನ್ನ ಓಪನ್ ಮಾಡಿದ ತಕ್ಷಣ ಈ ರೀತಿ ತೋರಿಸ್ತದೆ. ಸೊ ಇಲ್ಲಿ ಫಸ್ಟ್ ಪೇಜ್ ನಮಗೆ ಇಲ್ಲಿ ಕಾಣ್ತದೆ ಕೆಳಗೆ ಎಕ್ಸ್ಪ್ಲೋರ್ ಅಂತೇಳಿ, ಅದಲ್ಲ, ಇಲ್ಲಿ ಕೆಳಗಡೆ ಪ್ಲಸ್ ಅಂತೇಳಿ ಒಂದು ಬಟನ್ ಇದೆ. ಪ್ಲಸ್ ಅಂತೇಳಿ ಕಾಂಟ್ರಿಬ್ಯೂಟ್ ಅಂತೇಳಿ ಕೊಟ್ಟಿದ್ದಾರೆ. ಓಕೆ, ಕಾಂಟ್ರಿಬ್ಯೂಟ್ ಅಂತೇಳಿ ಅದನ್ನು ಓಪನ್ ಮಾಡಿ. ಆ ಕಾಂಟ್ರಿಬ್ಯೂಟ್ ಅಂತ ಹೇಳಿದ್ರೆ ನಾವು ಗೂಗಲ್ಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಹೋಗೋದು. ಓಕೆ, ಸೊ ನಾವು ಎಷ್ಟು ಕಾಂಟ್ರಿಬ್ಯೂಟ್ ಗಳನ್ನ ಮಾಡಿದ್ದೇವೆ ಅಂತೇಳಿ ತೋರಿಸ್ತಾ ಹೋಗ್ತದೆ. ಈಗ ಸದ್ಯಕ್ಕೆ ನಾನು 11 ಕಾಂಟ್ರಿಬ್ಯೂಷನ್ ನೀಡಿದ್ದೇನೆ, ಅಂದ್ರೆ 11 ವಿಧವಾದಂತ ಮಾಹಿತಿಯನ್ನು ನೀಡಿದ್ದೇನೆ. ಅವಾಗ ನನ್ನನ್ನ ಗೂಗಲ್ ಲೋಕಲ್ ಗೈಡ್ ಅಂತೇಳಿ ಸೆಲೆಕ್ಟ್ ಮಾಡಿದೆ. ಸೊ ನೋಡಿ, ಇಲ್ಲಿ ಈಗ ಲೋಕಲ್ ಗೈಡ್ ಇನ್ನ ಲೆವೆಲ್ 3 ಆಲ್ರೆಡಿ ನಾನು ರೀಚ್ ಆಗಿದ್ದೀನಿ. ಇನ್ನೂ ಸ್ವಲ್ಪ ರಿವ್ಯೂಸ್ ಗಳನ್ನೆಲ್ಲ ಕೊಟ್ಟರೆ ಸಾಕು, ನನಗೆ ಲೆವೆಲ್ ಕಂಪ್ಲೀಟ್ ಆಗ್ತದೆ. ಅದೇ ರೀತಿ ಎಷ್ಟು ಜನ ನಿಮ್ಮ ಇವುಗಳನ್ನ ಕೆಲಸಗಳನ್ನ ನೋಡಿದ್ರು ಅಂತೇಳಿ ಎಲ್ಲ ಇದಾಗ್ತಾ ಹೋಗ್ತದೆ ನೋಡಿ. ಓಕೆ, ನೀವು ಜನರನ್ನ ಹೆಲ್ಪ್ ಮಾಡಿ, ಕಮ್ಯುನಿಟಿಯನ್ನ ಹೆಲ್ಪ್ ಮಾಡಿ, ನೀವು ಮಾಡಿದಂತ ಕೆಲಸವನ್ನ ಎಷ್ಟು ಜನ ನೋಡಿದ್ರು ಅಂತೇಳಿ ತೋರಿಸ್ತಾ ಇದೆ, ರೈಟ್? ಓಕೆ, ಅದೇ ರೀತಿ ಇದೇ ರೀತಿ ಮುಂದೆ ಕೆಲಸವನ್ನ ಮಾಡಿ ಅಂತೇಳಿ ತೋರಿಸ್ಕೊಡ್ತಾ ಇದೆ. ಸೊ ಇಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ, ಕಾಂಟ್ರಿಬ್ಯೂಟ್ ಅಂತಲ್ಲಿ ನೋಡಿದ ತಕ್ಷಣ ನಿಮಗೆ ಮೇಲ್ಭಾಗದಲ್ಲಿ ಸ್ವಲ್ಪ ವಿಚಾರಗಳು ಬಂತು. ಏನೇಳಿ, ಇಲ್ಲೊಂದು ಪೆನ್ಸಿಲ್ ಓಪನ್ ಆಯ್ತು, ಎಡಿಕ್ಟ್ ಮ್ಯಾಪ್ ಅಂತೇಳಿ. ಅಂದ್ರೆ ನಿಮ್ಮ ಪಕ್ಕದಲ್ಲಿ ಇರುವಂತಹ ಸ್ಥಳಗಳನ್ನ ನೀವು ಎಡಿಕ್ಟ್ ಮಾಡುವುದು. ಎಡಿಕ್ಟ್ ಅಂತ ಹೇಳಿದ್ರೆ ಆ ಪ್ಲೇಸ್ಗಳ ಹೆಸರು ಇರಬಹುದು, ಫೋಟೋ ಇರಬಹುದು, ಅದರಲ್ಲಿ ಇರುವಂತಹ ಮಾಹಿತಿಗಳಿರ್ಬೋದು, ಇವುಗಳನ್ನ ಎಡಿಕ್ಟ್ ಮಾಡೋದು. ಅದೇ ರೀತಿ ಆಡ್ ಪ್ಲೇಸಸ್ ಅಂತ ಹೇಳಿದೆ, ಗೂಗಲ್ ನಲ್ಲಿ ಇಲ್ದೇ ಇರುವಂತ ಪ್ಲೇಸ್, ಅಂದ್ರೆ ಮ್ಯಾಪ್ ನಲ್ಲಿ ಇಲ್ದೇ ಇರುವಂತ ಪ್ಲೇಸ್ ಗಳನ್ನ ನೀವು ಇಲ್ಲಿಂದ ಆಡ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ರಿವ್ಯೂಗಳನ್ನ ಕೊಡ್ಬೋದು. ರಿವ್ಯೂ ಅಂತ ಹೇಳಿದ್ರೆ ಈಗ ಸದ್ಯಕ್ಕೆ ನೋಡಿ, ಇದು ರಿವ್ಯೂಗೋಸ್ಕರ ಕಾಯ್ತಾ ಇರೋದು. ರಿವ್ಯೂ ಅಂತ ಹೇಳಿದ್ರೆ ಯಾವ್ದೊಂದು ಪ್ಲೇಸ್ ಗಳನ್ನ ಆಲ್ರೆಡಿ ಬೇರೊಬ್ರು ಆಡ್ ಮಾಡಿದ್ದಾರೆ, ಅದಕ್ಕೆ ಆ ಪ್ಲೇಸ್ ಚೆನ್ನಾಗಿದೆ, ಅದರ ಲೊಕೇಶನ್ ಕೂಡ ಕರೆಕ್ಟ್ ಆಗಿದೆ, ಎಲ್ಲ ಮೆನ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ರಿವ್ಯೂಗಳನ್ನು ಕೊಡೋದು. ಓಕೆ, ಸೊ ಅಂತವು ಮಾಡಬಹುದು. ನೆಕ್ಸ್ಟ್ ಆಡ್ ಫೋಟೋಸ್ ಅಂತ ಹೇಳಿ ಇದೆ, ಕೆಲವು ಪ್ಲೇಸ್ ಗಳ ಫೋಟೋಸ್ ಗಳೆಲ್ಲ ಮಿಸ್ಸಿಂಗ್ ಇದೆ, ಅವುಗಳನ್ನ ಆಡ್ ಮಾಡ್ಕೊಳ್ಳೋದು. ಅಥವಾ ಹೊಸ ಹೊಸ ಫೋಟೋಗಳನ್ನ ಆಡ್ ಮಾಡ್ತಾ ಹೋಗೋದು. ಈಗ ಫಾರ್ ಎಕ್ಸಾಂಪಲ್, ನಿಮ್ಮ ಪಕ್ಕದಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಆ ಬಸ್ ಸ್ಟ್ಯಾಂಡಿನ ಫೋಟೋವನ್ನ, ಈಗ ಇರುವಂತ ಬಸ್ ಸ್ಟ್ಯಾಂಡಿನ ಫೋಟೋವನ್ನು ತೆಗೆಯೋದು, ಆಡ್ ಮಾಡೋದು, ಅದರ ಲೊಕೇಶನ್, ಅದರ ಡೀಟೇಲ್ಸ್ ಗಳನ್ನ ಎಡಿಟ್ ಮಾಡೋದು, ಆಡ್ ಮಾಡೋದು. ಈ ರೀತಿ ಮಾಡ್ತಾ ಹೋದಾಗ ನಮಗೆ ಇಲ್ಲಿ ನೋಡಿ, ಜಸ್ಟ್ ಇಷ್ಟೇ, ಹಿಂಗೆ ಒತ್ತೋದು, ಫೋಟೋಗಳನ್ನ ಆಡ್ ಮಾಡೋದು, ಎಲ್ಲಿಂದ ನಿಮ್ಮ ಫೋಟೋಸ್ ಗಳಿಂದನೇ ಸೆಲೆಕ್ಟ್ ಮಾಡೋದು, ಆಡ್ ಮಾಡೋದು, ನೀವು ತೆಗೆದಂತ ಫೋಟೋಸ್ ಗಳು ಆಡ್ ಆಗ್ತಾ ಹೋಗ್ತದೆ. ಇಷ್ಟೇ ಕೆಲಸ ಇರೋದು, ರೈಟ್? ಓಕೆ, ರೈಟ್. ರಿವ್ಯೂ ಅಂತ ಹೇಳಿದ್ರೆ, ಈಗ ಯಾವ್ದೋ ಒಂದು ಪ್ಲೇಸ್ ಇದೆಯಪ್ಪ, ಆ ಪ್ಲೇಸ್ ನಿಮ್ಮ ಇದು ತೋರಿಸ್ತಾ ಹೋಗ್ತದೆ, ಪ್ಲೇಸ್ಗಳು ಸಜೆಷನ್ ತೋರಿಸ್ತಾ ಹೋಗ್ತದೆ ನೀವಿರೋ ಜಾಗದ ಪಕ್ಕದಲ್ಲಿ. ಅವುಗಳಿಗೆ ರಿವ್ಯೂಗಳನ್ನು ಕೊಡೋದು, ಸರಿ ಇದೆಯಾ, ತಪ್ಪಿದೆಯಾ. ನೋಡಿ, ಪ್ರತಿಯೊಂದು ಕೂಡ ಆಡ್ ಆಗಿದೆ, ಆದ್ರೆ ಇನ್ನೂ ಕೂಡ ಮಾಹಿತಿಗಳನ್ನ ಜಾಸ್ತಿಯಾಗಿ ಕೊಡ್ತಾ ಹೋಗೋದು, ಇದನ್ನ ರಿವ್ಯೂ ಅಂತೇಳಿ ಕರಿತೀವಿ. ಓಕೆ, ದೆನ್ ಆಡ್ ಪ್ಲೇಸಸ್ ಅಂತೇಳಿ ಇದೆ. ಆಡ್ ಪ್ಲೇಸಸ್ ಅಂತ ಹೇಳಿದ್ರೆ, ನೀವು ಇರುವಂತ ಈಗ ಜಾಗದಲ್ಲಿ ಏನೇನಿದೆ, ಹೊಸ ಹೊಸ ಪ್ಲೇಸ್ಗಳೇನಿದ್ದಾವೆ, ಬಿಲ್ಡಿಂಗ್ ಹೆಸರುಗಳಿರ್ಬಹುದು, ಅವುಗಳನ್ನ, ಅವುಗಳ ಹೆಸರುಗಳನ್ನ ಟೈಪ್ ಹೊಡಿತೀರಿ, ಸೇರಿಸ್ತೀರಿ, ಹಿಂಗೆ
ನೋಡಿ ಹೆಸರು ಕ್ಯಾಟಗರಿ ಯಾವುದಕ್ಕೆ ಸಂಬಂಧಿಸಿದ್ದು ಅದರ ಅಡ್ರೆಸ್ ಗಳು ಇಲ್ಲಿ ಲೊಕೇಶನ್ ಆಡ್ ಮಾಡ್ಕೊಳ್ಳಬಹುದು ಅಪ್ಡೇಟ್ ಲೊಕೇಶನ್ ಕೊಡಬಹುದು ಫೋನ್ ನಂಬರ್ ಗೊತ್ತಿದ್ರೆ ಆಡ್ ಮಾಡಿ ಫೋನ್ ನಂಬರ್ ಬಿಸಿನೆಸ್ ಅವರ್ಸ್ ಅವರ ವೆಬ್ಸೈಟ್ ಗೊತ್ತಿದ್ರೆ ಆಡ್ ಮಾಡಿ ಫೋಟೋಸ್ ಗಳನ್ನು ಆಡ್ ಮಾಡಿ ಇಷ್ಟನ್ನ ಅಪ್ಡೇಟ್ ಮಾಡಿಬಿಟ್ಟು ಮೇಲ್ಗಡೆ ನೀವು ಓಕೆ ಅಂತ ಕೊಟ್ಟರೆ ಸಾಕು ಅದು ಅಪ್ಡೇಟ್ ಆಗ್ತದೆ ಈ ರೀತಿ ನೀವು ಮಾಡ್ತಾ ಹೋಗಬೇಕು ಓಕೆ ಅಂದ್ರೆ ನೀವಿರುವ ಜಾಗದಲ್ಲೇನೇ ಹಲವಾರು ಬಿಲ್ಡಿಂಗ್ ಗಳು ಇದಾವೆ ಪ್ರವಾಸಿ ಸ್ಥಾನಗಳು ಇದಾವೆ ಯಾವುದೋ ಮಾಹಿತಿಗಳು ಅಪ್ಡೇಟ್ ಆಗಿರಲ್ಲ ಗೂಗಲ್ ನಲ್ಲಿ ಅವುಗಳನ್ನೆಲ್ಲ ಮ್ಯಾಪ್ ಗೆ ಸೇರಿಸ್ತಾ ಹೋಗೋದು ಸೋ ಇದು ಈ ಮ್ಯಾಪ್ ನಲ್ಲಿ ಸೇರಿಸಿದಾಗ ಏನಾಗುತ್ತೆ ಆ ಕಡೆ ಗೂಗಲ್ ಸರ್ಚ್ ನಲ್ಲಿ ಇಮೇಜ್ ಗಳನ್ನು ಸರ್ಚ್ ಮಾಡ್ತಾರೆ ಲೊಕೇಶನ್ ಗಳನ್ನು ಸರ್ಚ್ ಮಾಡ್ತಾರೆ ಅದರ ಮುಖಾಂತರವಾಗಿ ನಿಮಗೆ ಹಣ ಲಭಿಸುತ್ತಾ ಬರ್ತದೆ ಓಕೆ ಸೋ ಇದು ಒಂದು ಕೆಲಸದ ಸಾಧ್ಯತೆ ಅಂತ ಹೇಳಿ ನಿಮಗೆ ಕರೀಬಹುದು ಇನ್ನು ಮ್ಯಾಪಿನ ಒಳಗಡೆ ಎಡಿಟ್ ಮಾಡಬಹುದು ನೋಡಿ ಕೆಲವು ಹೆಸರುಗಳು ತಪ್ಪಾಗಿ ಮೆನ್ಷನ್ ಆಗಿದೆ ಫೋನ್ ನಂಬರ್ ಗಳು ಇಲ್ಲ ಕೆಲವು ಸ್ಥಳಗಳ ಲೊಕೇಶನ್ ಗಳು ಸರಿಯಾಗಿ ಫಿಕ್ಸ್ ಆಗಿಲ್ಲ ಅಂತವುಗಳನ್ನು ನೀವು ಮಾಡ್ತಾ ಹೋಗಬಹುದು ಸೋ ಇದು ಸಜೆಷನ್ ಗಳು ಇರೋದು ಅಂದ್ರೆ ಇದು ಒಂದು ಕೆಲಸ ಇದು ನೀವು ಗೂಗಲ್ ಗೆ ಏನು ಮಾಡೋದು ಕಾಂಟ್ರಿಬ್ಯೂಟ್ ಮಾಡೋದು ಆವಾಗ ಮಕ್ಕಳನ್ನ ಸಣ್ಣಕ್ಕೆ ಇರಬೇಕಾದ್ರೆ ಕೆಲವು ಕೆಲಸದ ಸಾಧ್ಯತೆಗಳ ಬಗ್ಗೆ ಅವರಿಗೆ ತಿಳಿಸಿದಾಗ ಅವ್ರು ಮಾಡ್ತಾ ಹೋಗ್ತಾರೆ ಓಕೆ ಈಗ 50 ವಯಸ್ಸಾಯ್ತು ಅಂತ ಹೇಳಿದ್ರೆ ನೀವು ಆ ಕೆಲಸವನ್ನು ಮಾಡದೇ ಇರೋದೇ ಒಳ್ಳೆಯದು